ಬಂದೆ ನಿಂದು ದ್ವಾರಕಾಪುರಕ್ಕೆ ಮುರಗರದ ಭಯವ ಬಂದುತೆ ದುರದಿ ತರುವೆ ದುರುಳರದು ಬಂದೆ ನಿಂದು ದ್ವಾರಕಾಪುರಕ್ಕೆ ತನಯರ ದೂರ ವಿಜಯಿಸುತ್ತೆ ಪವನಾತ್ಮಕ ಹರಿಯ ಸ್ಮರಿಸುತ್ತೆ ಒಂದು ತನಯರ ದೂರ ವಿಜಯಿಸುತ್ತೆ ಪವನಾತ್ಮಕ ಹರಿಯ ಬಯಸುತ್ತೆ ಪಾಪಿ ಪೋಂಡು ತನಯರ ಶಿರಗಳ ಪಾಪಿ ಪೋಂಡು ತನಯರ ಶಿರಗಳ ದುರಂಬರದು ತರತರೆ ಹರಿಸಿದೆ ಬರದು ದುರಂಬರದು ತರತರೆ ಒದಿಸುತ್ತೆ ಸೆರೆ ಒಂದೇ ನಿಂದು ದ್ವಾರಕಾಪುರಕ್ಕೆ ಮುರಗರನ ಭಯವ ಬಂದುತೆ ದುರದಿ ತರುವೆ ದುರುಳರ ಒಂದೇ ನಿಂದು ದ್ವಾರಕಾಪುರಕ್ಕೆ ಏನು ಬಂದವೋ ಮಾಧವನ ರಮನೆ ಎನ್ನ ಮನವಿದು ಸೂರೆಗೊಂಡಿದೆ ಏನು ಬಂದವೋ ಮಾಧವನ ರಮನೆ ಎನ್ನ ಮನವಿದು ಸೂರೆಗೊಂಡಿದೆ ಎತ್ತ ನೋಡಲು ಮುತ್ತಿನ ತೋರಣ ಎತ್ತ ನೋಡಲು ಮುತ್ತಿನ ತೋರಣ ಮನಕಾನಂದವ ಬೀರುತ್ತಲಿರುವುದು ಮಾಧವನ ರಮನೆ ಮನಕಾನಂದವ ಬೀರುತ್ತಲಿರುವುದು ಮಾಧವನ ರಮನೆ ಬಂದೆ ನಿಂದು ದ್ವಾರಕಾಪುರಕ್ಕೆ ಮುರಗರನ ಭಯವ ಬಂದುತೆ ದುರದಿ ತರುವೆ ದುರುಳರ ಚಿರ ಬಂದೆ ಬಯಸಿ ಬಂದೆ ಹೊರದಿ ಬಂದೆ ನಿಂದು ದ್ವಾರಕಾಪುರಕ್ಕೆ ಏನಿ ಭವ್ಯ ಭವನದ ಶೃಂಗಾರ ವೈಭವ ಏನಿ ಭವನದ ಕಲಾಕೃತಿ ಅಬ್ಬಾ ಎಂದೋ ಇಲ್ಲದಂತ ವಿಚಿತ್ರ ದೃಶ್ಯಗಳಿಂದ ರಂಗು ರಂಗಿನಿಂದ ಕಂಗೊಳಿಸುತ್ತಿರುವುದಲ್ಲ ಮಾಧವನ ಅರಮನೆ. ಎತ್ತ ನೋಡಿದ ರಕ್ತ ಮುತ್ತು ರಕ್ತಗಳನ್ನಿತ್ತು ಕೆತ್ತಲ್ಪಟ್ಟಂತಹ ಸಾಲುಗಂಬಗಳ ಸೊಬಗೇನು, ಸೌಂದರ್ಯವೇನು, ದೃಷ್ಟಿ ಬೀರಿದೊಡನೆ ಚಿತ್ತ ಚಾಂಚಲ್ಯಗೊಳಿಸುವ ಭಾವಭಂಗಿಗಳ ಮಧುರ ಮಿಲನ. ರಂಭಾ, ಊರ್ವಶಿ, ಮೇನಕೆ, ತಿಲೋತ್ತಮೆಯರು ನಾಟ್ಯವಾಡುವ ಮಹೇಂದ್ರನ ಭವನವೇ ಅಥವಾ ಬಯಸಿ ಬಂದ ಬಂಧುಗಳಿಗೆ ಭಾಗ್ಯದ ಬಾಗಿಲನ್ನು ಬಿಚ್ಚಿ ಬೆರಗುಗೊಳಿಸುವಂತಿರುವ ಈ ಮಾಯಾ ಮಂದಿರವನ್ನು ಕಂಡ ಕ್ಷಣ ನನ್ನ ಮನವು ಮೋಡಗಳು ಕರಗಿ ಮಳೆಗೆರೆದಂತೆಯೇ ಭಾಸವಾಗುತ್ತದೆ. ಓ ಶಿಲಾಬಾಲಕಿಯರು, ಏನೇ ಶಿಲಾಬಾಲಕಿಯ ಭಾವಭಂಗಿ! ಏನಿ ಶಿಲಾಬಾಲಕಿಯರ ಭಾವಭಂಗಿ! ಓ ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆಯಂತಹ ನಾಸಿಕ, ಮಧುಚಂದ್ರನನ್ನೇ ಮೋಹಿಸುವಂತಹ ಮಂದಹಾಸ,
ಅವಳದಂತಹ ಅದರಗಳು ಬಳ್ಳಿಯಂತೆ ಬಳಿಕೆ ಆಡುವ ನಡುವು ಇವರನ್ನೊಮ್ಮೆ ನೋಡುತ್ತಿದ್ದರೆ ನಾನೇ ಒಂದು ಸಾರಿ ದಿಗಿದಪ್ಪಲೇ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಭೈಯ ದುರ್ಯೋಧನ. ಸ್ವಾಗತ ಭೈಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಟ ಚಕ್ರೇಶ್ವರ, ಕೌರವೇಶ್ವರ. ಅಖಿಲ ಸಾಮ್ರಾಟ ಚಕ್ರೇಶ್ವರ. ಬಲೆ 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 ಅಖಿಲ ಸಾಮ್ರಾಟ ಚಕ್ರೇಶ್ವರ. ಅಖಿಲ ಸಾಮ್ರಾಟ ಚಕ್ರೇಶ್ವರ, ರಣರಂಗದಿ ದೀರ ಪ್ರಚಂಡ ಕೌರವ. ರಣರಂಗದಿ ದೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಭೈಯ ದುರ್ಯೋಧನ. ಸ್ವಾಗತ ಭೈಯ ದುರ್ಯೋಧನ, ಸ್ವಾಗತ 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 ಕುರುನಂದನ. ಕುರುನಂದನ ಸುಯೋಧನ. ಏನು ಏನು ನನಗೇನಾದರೂ ಮತಿಭ್ರಮೆಯೇ ಇಲ್ಲ ಕನಸೆ? ಆಹಾ, ಇದೆಲ್ಲವೋ ಕೃಷ್ಣನ ಮಾಯಾಚಾಲ. ಕೃಷ್ಣ, ನಿನ್ನೀ ಮಾಯಾ ಮಂದಿರವನ್ನ ಕಂಡು ಬೆಚ್ಚಿ ಬೆದಗಾಗುವಲ್ಲ ಈ ಛಲದಂತಮಲ್ಲ ಕೌರವೇಶ್ವರ. ನಾವ ಕಂಡ ಭೂಮಂಡಲಾಧಿಪ ಮಣಿಮುಕುಟ ವಿಭ್ರಮದಿಂದ ನಿರಂತರ ನಿಜವಾದ ಪುರಸ್ಕೃತನಾಗಿ ಒರಿವೀರ ಚಂಡ ನಿರ್ಮೂಲನ ಧೋರ್ದಂಡ ಫಲಪಂಡಿತನಾಗಿ ದಿಗ್ವಿಜಯಶಾಲಿ ರಾಜಿತ ಕ್ಷಾತ್ರ ಭಯಂಕರ ಸಾಮ್ರಾಜ್ಯಾಧಿಪನಾದ ಕುರು ಸಾಮ್ರಾಜ್ಯಕ್ಕೆ ಏಕೈಕ ಚಕ್ರವರ್ತಿಯಾದ ನನ್ನರ ಮನೆಗಿಂತಲೂ ಮಾಧವನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ.
ಮಲಗಿರುವನು ಕೃಷ್ಣನು. ಏನು ಆಡಂಬರ! ವಸಂತ ಕುಸುಮಾಗ್ರಣಿತ ಕುಸುಮಕರ ಸುಗಂಧ ಸುಪರಿಮಳ ಸುವಾಸನೆಯಿಂದ ಕಂಗೊಳಿಸುತ್ತಿರುವ ಚತುರ್ದಶ ಭುವನ ಬ್ರಹ್ಮಾಂಡಗಳಲ್ಲಿ ಅಚಲ ಕೀರ್ತಿ ಗಳಿಸಿದ ದ್ವಾರಕಾ ನಗರದ ಅರಸ ನಂದಗೋಪಾಲನು ಆಗಲು ನಿದ್ರೆಯಲ್ಲಿ ಮಗ್ನನಾಗಿರುವ ರಹಸ್ಯಕ್ಕೆ ಏನೋ ಒಂದು ಕಾರಣವಿರಲೇಬೇಕು. ಇರಲಿ, ಕಾರ್ಯ ಸಾಧನೆಗಾಗಿ ಬಂದಿರುವಾಗ ನಾನು ಇದನ್ನೆಲ್ಲ ಏಕೆ ಆಕ್ಷೇಪಿಸಲಿ? ಚಂದ್ರಕುಲ ಚಕ್ರೇಶ್ವರನಾದ ನಾನು ಗೋಪಾಲನ ಪಾದದಡಿಯಲ್ಲಿ ಅಸಂಭವ, ಅಪಮಾನಕರ, ಕುರುಕುಲಕ್ಕೆ ಗೌರವ, ನನಗೆ ಯೋಗ್ಯವಾದ ಪೀಠ ಸದಾ ನಿನ್ನ ಅಭಯಂ ನಿರಂತರ ಭೋರೆ ದಯನಿ ವಾಸುದೇವಂ. ಸದಾ ನಿನ್ನ ಅಭಯಂ ನಿರಂತರ ಭೋರೆ ದಯನಿ ವಾಸುದೇವಂ. ಸದಾ ನಿನ್ನ ಅಭಯಂ ದಿನಬಂಧು ನಿಗಮಾಗಮಸಿ ಅಗಣಿತ ಗುಣಗಣ ಹರಿಗುಣ ಮರ್ದನ. ಅಗಣಿತ ಗುಣಗಣ ಹರಿಗುಣ ಮರ್ದನ. ಜಗದ ವ್ಯಾಪಕ ಜಗದ ವ್ಯಾಪಕ ಜಗದ ನಿವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾನ. ನಂಬಿದ ಭಕ್ತರ ಅಭಯ ಪ್ರದಾನ. ಸಿಂಧು ಜಯನ ಅರವಿಂದ ನಯನ ತೋರೆ. ಅರವಿಂದ ನಯನ ಮೋರೆ. ಸದಾ ನಿನ್ನ ಅಭಯಂ ನಿರಂತರ ಮೋರೆ ನಯನಿ ಶ್ರೀ ವಾಸುದೇವಂ. ಸದಾ ನಿನ್ನ ಅಭಯಂ ಜಗದ್ರಕ್ಷಕನಾದ ಶ್ರೀಕೃಷ್ಣ ಪರಮಾತ್ಮನು ತನ್ನ ಆತ್ಮ ಸಂರಕ್ಷಣೆಯನ್ನು ಎಷ್ಟೊಂದು ಜಾಗರೂಕತೆಯಿಂದ ಕಲ್ಪಿಸಿಕೊಂಡಿರುವನು. ಅನುಗಾಲವೂ ಈ ಆದಿಪುರುಷನ ಸಾನ್ನಿಧ್ಯವನ್ನೊಂದಿದ ನನ್ನಂತಹ ಭಕ್ತರಲ್ಲವೇ ಸುಕೃತಶಾಲಿಗಳು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ ನನ್ನನ್ನು ನೋಡಿ ನಿನಗೆ ಸಮಾಧಾನವೇ ಅರ್ಜುನ? ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಎಂದು ಕೇಳಿ ತಿಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದನು ಪಾರ್ಥ. ಗುರು ಸಂದಿದಿಗೂ ದೇವ ಮಂದಿರಕ್ಕೂ ಮೊದಲು ಬಂದರೇನು, ಕೊನೆಗೆ ಬಂದರೇನು? ಅವರವರ ಭಾವನಾನುರೂಪವಾದ ಫಲವು
ಅವರಿಗೆ ದೊರೆಯುವುದಲ್ಲವೇ ಸುಯೋಧನ? ಫಲಾಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸುತ್ತಾದ್ದರಿಂದ ಭರತ ಕಂಡ ಸ್ವತಂತ್ರ ಅಧಿಕಾರ ಬಲವಂತವರಿಗೆ ಮಾತ್ರ. ಇಂತಹ ಸಮಯದಲ್ಲಿ 4-6 ಕಡೆ ತಿರುಗಾಡಿದರಲ್ಲವೇನು ಹಲವಾರು ರಾಜರುಗಳ ಸಹಾಯ ಸಹಕಾರಗಳು ನಮಗೆ ಸಿಗುವುದು. ನಾನು ಇಲ್ಲಿಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು 4-6 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನದಾವ ಇಚ್ಛೆಯಿಂದಾದರೂ ಬಾ. ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದಿರುವ ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, 3 ಲೋಕದ ಮಂಗಳವೂ ನಿಂದಲ್ಲಿಗೆ ಸೇರಿದೆ. ಶ್ರೀ ದೇವಕೀ ಸುತೋ ಮಹಿಮಾ ಗುಣೋ ಘನ ಮಹಿಮಂ ಕೃಷ್ಣ ಶ್ರೀ ಹರಿನಾರಾಯಣೋ ಕ್ಷೀರಸಾಗರ ಜಯನೋ ರಮಾ ಕಾಂತೋ ವಾಸುದೇವಂ ಭಕ್ತಜನ ಪರಿಪಾಲನೋ ಯಾಗರಿತೋ ನಮೋ ಕೇಶವ ಅಂಧಕಾರ ಹರಿದಿ ನಿನ್ನ ಸುಂದರ ಬದನವ ತೋರೋ ಹರಿ. ಅಂಧಕಾರ ಹರಿದಿ ನಿನ್ನ ಅಂಧಕಾರ ಹರಿದಿ ನಿನ್ನ ಸುಂದರ ಬದನವ ತೋರೋ ಹರಿ. ಅಂಧಕಾರ ಹರಿದಿ ಸಿಂಧು ಜಯನ ನಿನ್ನ ಮಂದಹಾಸವ ಬೀರೋ ಮುರಗರಿ. ಸಿಂಧು ಜಯನ ನಿನ್ನ ಮಂದಹಾಸವ ಬೀರೋ ಮುರಗರಿ. ಅಂಧಕಾರ ಹರಿದಿ ನಿನ್ನ ಸುಂದರ ವದನವ ತೋರೋ ಹರಿ. ಅಂಧಕಾರ ಹರಿದಿ ಹೊರೆ ಗೌರಿ ಹರಿ ಸರ್ವದ ಮುದ ತೋರಿ ಭಕ್ತರ ಮೊರೆ ಆಲಿಸಿ. ಹೊರೆ ಗೌರಿ ಹರಿ ಸರ್ವದ ಮುದ ತೋರಿ ಭಕ್ತರ ಮೊರೆ ಆಲಿಸಿ. ಮೌನವ ಕಳೆದು ಮಾನವ ದೇವರ ಮೌನವ ಕಳೆದು ಮಾನವ ದೇವರ ಮೌನವ ಕಳೆದು ಮಾನವ
ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು ಮಿತ್ರ? ಎಲ್ಲರೂ ಕುಶಲವೇ? ಚೇಚೆ, ಚರಣದಡಿಯಲ್ಲಿ ಏಕೆ ಕುಳಿತ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ವಾಸುದೇವ, ಈ ನಿಮ್ಮ ಚರಣ ಸನ್ನಿಧಿಗೆ ನನಗೆ ಸ್ಥಾನ. ಇದುವೇ ಮಹಾಪ್ರಸಾದ. ವಾಸುದೇವ, ಯಾರದು? ಪುರುಚಕ್ರೇಶ್ವರ. ಓಹೋ, ಭಾವ ಕೌರವೇಶ್ವರ. ಸೌಖ್ಯವೇ? ಸಮಾಚಾರವೇನು? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ. ಕುರು ಚಕ್ರವರ್ತಿಯಾಗಬೇಕಾಗಿರುವ ನೀನು ನನ್ನ ಸಮಯವನ್ನ ನಿರೀಕ್ಷಿಸುವಂತಾಯ್ತಲ್ಲ ಭಾವ. ಭಾವ, ಭಾಮಾರಮಣ, ಈ ನಿನ್ನ ಹೊಗಳಿಕೆಯ ಸ್ತೋತ್ರ ಬರೀ ಪಾತ್ರ ಅಭಿನಯದ ನಾಟಕವೆಂದು ನಾನು ಚೆನ್ನಾಗಿಯೇ ಬಲ್ಲೆ. ನಾನು ಬಂದು ಬಹಳ ಸಮಯವಾಗಿದ್ದರೂ ಎಚ್ಚರ ಆಗದಿದ್ದ ನೀನು ಅದೇ ಅದೇ ನಿನ್ನ ಪ್ರಾಣ ಮಿತ್ರನಾದ ಪಾರ್ಥನು ಬಂದೊಡನೆಯೇ ಜಾಗೃತನಾದೆಯಲ್ಲ. ಆಹಾ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಚೇಚೆ, ಹಾಗೇನು ಇಲ್ಲ ಭಾವ. ನೀನು ಬಂದದ್ದನ್ನ ನಾನು ಗಮನಿಸಲಿಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಕೌರವ ಪಾಂಡವರ ಭೀಕರ ಸಂಗ್ರಾಮ, ಕೌರವ ಪಾಂಡವರ ಭೀಕರ ಸಂಗ್ರಾಮ ಹೊರದಿಂಸಾಗಿರ್ಪುದೇ ವಹಿಸುವುದು ನಮ್ಮ ಪಕ್ಷವ, ವಹಿಸುವುದು ನೀ ನಮ್ಮ ಪಕ್ಷವ, ಸಂತಸದಿ ಬರ್ಪುದೇ ಮಾಧವ. ಕೃಷ್ಣ, ಭೋರ್ಗರೆವ ಕಾಡಿಗಿಚ್ಚಿನಂತೆ ಕುರು ಪಾಂಡವರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲುವಂತೆ ಪ್ರಾರ್ಥಿಸಲು ನಾನು ನಿನ್ನ ಬಳಿಗೆ ಬಂದಿರುವೆನು. ಇದಕ್ಕೆ ನಿನ್ನ ಉತ್ತರವೇನು ಮುಕುಂದ? ಏನು, ಕೌರವರಿಗೂ ಪಾಂಡವರಿಗೂ ಯುದ್ಧವೇ? ಭಾವ, ಇದೆಂತಹ ದುಡುಕಿನ ಕಾರ್ಯ. ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ಹೌದು ಭಾವ, ನನ್ನ ಮಾತನ್ನು ಕೇಳಿ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ
ಲಾಭವ್ಯಾರಿಗೋ ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಸದಯರಲ್ಲಿ ದ್ರೋಹವೆಸಗಿ ಭರತ ಭೂಮಿಯಾಳ ಬಯಸಿ ಬಂಧು ಬಳಗರ ತದಿಂದ ಬಂಧು ಬಳಗರ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಬಾಬಾ ಮರಣ ಹೋಮ ಮಾಡಬೇಡ ಭ್ರಾಂತನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ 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 ಅಸ್ಥಿರವಾದ ಈ ರಾಜ್ಯದ ಆಸೆಗಾಗಿ ಅಣ್ಣ ತಮ್ಮಂದಿರಾದ ನೀವುಗಳು ಹೊಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳು ಕೃಷ್ಣ. ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗೂ ಇದೆ. ಮೊದಲು ಈ ನಿನ್ನ ಉಪದೇಶವನ್ನ ಬಿಟ್ಟು ಇಲ್ಲಿಗೆ ಬಂದಿರುವ ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು ಮುಕುಂದ. ಪಾರ್ಥ, ಕೇಳಿದೆಯಾ ನಿಮ್ಮಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಸಹಾಯಕ್ಕಾಗೇ ಬಂದಂತೆ ತೋರುತ್ತಿರುವುದು. ಹೌದು ಜನಾರ್ದನ. ಹಾಗಾದರೆ ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ ಪಾರ್ಥ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯೂ ಮೊದಲು ನನ್ನ ಮೇಲೆ ಬಿದ್ದಿತು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು. ಅದು ಸಾಧ್ಯವಿಲ್ಲ ಮುಕುಂದ. ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಪಕ್ಷಪಾತ ಅಸಂಭವ. ವಿಶ್ವಕಂಟಕರನ್ನ ಕೊಂದ ಸುದರ್ಶನ ಚಕ್ರಧಾರಿಯ ಶಕ್ತಿ ಸಾಮರ್ಥ್ಯವನ್ನು ಪ್ರಾರಂಭಿಸಲು ಮತ್ತೆ ಸದಾವಕಾಶ. ಮೊದಲು ನಿನ್ನ ಬಳಿಗೆ ಯಾರು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನೀನು ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಮುಕುಂದ. ಭಾವ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಆತನಾದರೂ ನಿನಗಿಂತಲೂ ಚಿಕ್ಕವನಲ್ಲವೇ? ಹಾಗಾಗಿ ತನಗೆ ಬೇಕಾದುದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಹಾಗೆಂದು ದುಡುಕುವುದು ಬೇಡ. ನಾನು ನಿಮ್ಮಿರುವರಿಗೂ ಸಹಾಯ ಮಾಡುವೆ. ಈಗ ಕೇಳಿ, ಅಪ್ರತಿಮ ವೀರ ಭಟರುಗಳಿಂದ ಕೂಡಿದ ಅಣ್ಣ ಬಲರಾಮನ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳವೇ ಒಂದು ಕಡೆ, ಇನ್ನು ಯುದ್ಧ ವಿಮುಖನು ನಿರಸ್ತ್ರನಾದ ನಾನೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ನೀನಾವುದನ್ನಪೇಕ್ಷಿಸಿ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸಿದೆ. ಯುದ್ಧ ವಿಮುಖನು, ನಿರಸ್ತ್ರನು, ಈತನನ್ನ ಕಟ್ಟಿಕೊಂಡು ನಾನೇನು ಸಾಧಿಸಬಲ್ಲಿ? ಕೃಷ್ಣ, ಭಾವ, ಪಾಂಡವರ ರಕ್ಷಣಾ ಭಾರವನ್ನ ನೀನೇ ವಹಿಸಿಕೊ. ನನಗೆ ಗುರುದೇವ ಬಲರಾಮರ ಸಹಿತ ಯಾದವಾಕ್ಷೋಹಿಣಿ ಸೈನ್ಯವೇ ನನ್ನ ಪಕ್ಷಕ್ಕಿರಲಿ. ಭಲೆ ಭಲೇ ಕೌರವೇಶ್ವರ,
ನಿನ್ನ ಪರಾಕ್ರಮಕ್ಕೆ ತಕ್ಕ ಫಲ ಹೊಂದಿದೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಭಲೇ ಕಪಟ ನಾಟಕ ಸೂತ್ರಧಾರಿ, ಈ ನಿನ್ನ ಕಣ್ಸನ್ನೆಯ ಚತುರತೆಯನ್ನ ನಾನೇನು ಹರಿಯದವನೆಂದು ಭಾವಿಸಿದೆ ಅನ್ಕೊಂಡ. ಶತ್ರು ಮುಖಂಡ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಅಷ್ಟೇ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಛಲದ ಸಮರ. ಶತ್ರುದಾದ ಪ್ರಚಂಡ ರಕ್ತ ಕೋಡಿ ಹರಿಸಿ ನೃತ್ಯ ತಾಂಡವ ಪ್ರಳಯ ನೃತ್ಯ ಶಿಲ್ಪರಾದ ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ ಸರಿಸಲಿರೇ ನಿಪುಣ ಅವತಾರ ಪುರುಷ ಮುಕುಂದ. ಕೃಷ್ಣ, ನೀನು ಕಪಟಿ, ಬಹು ಪಕ್ಷಪಾತಿ. ಹೀಗಿರುವಾಗ ನಾವು ನಿಮ್ಮೊಡನೆ ಎದುರೇನು ಬಂದರೆ ಸಾಧ್ಯವೇ ಮುಕುಂದ? ಆದರೂ ಬಾಧಕವಿಲ್ಲ, ಕೇಳುತ್ತಿಷ್ಟ. ಯುದ್ಧ ರಂಗದಲ್ಲಿ ಆಯುಧಗಳನ್ನು ಹಿಡಿದು ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ಆ ಮಾತು ನೀನು ಪಾಲಿಸಲೇಬೇಕು. ಭಾವ, ಕೊಟ್ಟ ಮಾತನ್ನು ಇಟ್ಟ ಭಾಷೆಯನ್ನು ಎಂದಿಗಾದರೂ ತಪ್ಪಿ ನಡೆಯುವುದುಂಟೆ? ನಡೆ ಬಾಬಾ, ಈಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಇಷ್ಟ ನನ್ನ ನಿನ್ನ ಮುಂದಿನ ಭೇಟಿ. ಆಗ ನೀನೇ ನೋಡುವೆ ಈ ನಿನ್ನ ಭಕ್ತರು ಹೇಳುವ ಕ್ಷೋಹಿಣಿ ಸೈನ್ಯದ ಫಲಾಫಲವನ್ನ. ಅದು ಮುಂದೆ ತಾನಾಗಿಯೇ ತಿಳಿಯುವುದು. ನಡೆ ಬಾಬಾ. ಅರ್ಜುನ, ಮಾಧವ, ಎಂತಹ ಅಕಾರ್ಯವನ್ನು ಮಾಡಿದೆ ಮಿತ್ರ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟು ಹೊರೆಯನ್ನಾಶ್ರಯಿಸುವ ಮಂದಮತಿಗಳಂತೆ ಮುಂದೆ ದುರಂಧರರಾಗಿ ಕಾದಾಡುವ ಬಲರಾಮ ಸಹಿತ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ಯುದ್ಧ ವಿಮುಖನು ನಿರಸ್ತ್ರನಾದ ನನ್ನನ್ನೇಕೆ ಕೇಳಿಕೊಂಡೆ ಪಾರ್ಥ? ವಾಸುದೇವ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು ಕೃಷ್ಣ. ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನಿನ್ನೀ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನ. ನಿಯತಿಯ ಪಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ. ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನ. ವಿಜಯ ನಾನರಿಯನೇ ನಿನ್ನ ಶೌರ್ಯ.
ವಿಜಯ ನಾನರಿಯನೇ ನಿನ್ನ ಶೌರ್ಯ ಪಾರ್ಥ ಮಾಧವ, ನಿನ್ನೊಳಿಗ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ ನಿನ್ನೊಳಿಗ ವಾತ್ಸಲ್ಯದೊಳಿ ಪರಿ ನುಡಿದ ನುಡಿಯ ಹರಿಯನೇ ನಿನ್ನ ವೀರ ಪ್ರಭಾವವನ ಹರಿಯನೇ ನಿನ್ನ ವೀರ ಪ್ರಭಾವವನ ಸಾಧಿಸು ಸಾಮರ್ಥ್ಯದಿ ಸಮರವ ಭಾವ ಭಾವ ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ನನ್ನಲ್ಲಿ ಅಂತಹ ದೈವತ್ವದ ಮಹಿಮೆ ನೀನೇನು ಕಂಡೆ ಮಿತ್ರ? ನನ್ನ ನಿನ್ನಲ್ಲಿ ಈ ಇಂದ್ರಜಾಲ ಬೇಕೆ ಕೃಷ್ಣ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ ಒಂದುವೆ ನಾಳೆಯವ ಭಯವಿಲ್ಲದೆ ಜಗದಿ, ಒಂದುವೆ ನಾಳೆಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ. ಮಾಧವ ಮಿತ್ರ, ಮುರಹರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ಅದರ ವೇದಕ್ಕೆ ವಿಜಯ ವಿಜಯ ಕಾತರ ವೇದಕ್ಕೆ ವಿಜಯ ಕರದೊಳು ಕಾಂಡೀವ ಬಿಡಿದಿಗೆಯೋ ದುಡದಿ ಕರದೊಳು ಕಾಂಡೀವ ಬಿಡಿದಿಗೆಯೋ ದುಡದಿ ಎದೆಗೆಡದಿರು ಜೋಗೆ ಕಡು ಧೀರ ನೆನೆಸಿ ಮಿತ್ರ. ಎದೆಗೆಡದಿರು ಜೋಗೆ ಕಡು ಧೀರ ನೆನೆಸಿ ಕಾತರ ವೇದಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕಾರಣ ಕರ್ತನು ನೀನೆ, ವಿಜಯಕ್ಕೆ ಕಾರಣ ಕರ್ತನು ನೀನೆ, ಸಾಹಸ ನಿನ್ನನು ಸಾಧಿಸುವವನಾನು, ಸಾಹಸ ನಿನ್ನನು ಸಾಧಿಸುವವನಾನು, ಸಾಹಸ ನಿನ್ನನು ಸಾಧಿಸುವವನಾನು, ಮಾಧವನಿ
ನಿನ್ನಯ ಹಿತವ ಸತತವು ನಾ ಬಯಸಿ ಪಾರ್ಥ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ಬಿಡೆದೆಲೆ ಪೊರೆವೆ. ಹೌದು ಮಿತ್ರ, ಅನವರತವು ನಿನ್ನ ಬಿಡೆದೆಲೆ ಪೊರೆವೆ ಮನದನು ಮಾನವ ಪಾರ್ಥ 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 ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಹೌದು ಪಾರ್ಥ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇತಕ್ಕೆ ಇಂದು. ಪಾರ್ಥ ಸಾಧಿಸು ಕಾರ್ಯವ ಭಯವೇತಕ್ಕೆ ಸಾಧಿಸು ಕಾರ್ಯವ ಭಯವೇತಕ್ಕೆ ಕಾದರ ವೇದಕ್ಕೆ ವಿಜಯ ವಿಜಯ ಕಾದರ ವೇದಕ್ಕೆ ವಿಜಯ ವಿಜಯ ಪಾರ್ಥ ಅಂತೂ ಒಳ್ಳೆಯ ಮಾತುಗಳನ್ನಾಡಿ ನನ್ನನ್ನ ನಿನ್ನನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡಿರುವೆ. ಇರಲಿ ಮಿತ್ರ, ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯವಲ್ಲವೇ? ಇಲ್ಲಿ ನಡೆದ ಶುಭ ಸಮಾಚಾರಗಳನ್ನು ಧರ್ಮರಾಜಾದಿಗಳಿಗೆ ತಿಳಿಸು, ನಾನು ಬರುವುದಾಗಿ. ಆಗಬಹುದು ಪರಮಾತ್ಮ.